ಸ್ಪರ್ಶ ನೀಡಿದೆ. ಅವರ ಸ್ಪಷ್ಟ ಉಚ್ಚಾರಣೆ ಮತ್ತು ಭಾವಪೂರ್ಣ ಗಾಯನವು ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಮಧುರವಾದ ಅನುಭವವನ್ನು ನೀಡುತ್ತದೆ ಎಂದರೆ ಖಂಡಿತ ಸುಳ್ಳಾಗಲಾರದು. 1982ರಲ್ಲಿ ಬಿಡುಗಡೆಯಾದ ಚಲನಚಿತ್ರ ಚಲಿಸುವ ಮೋಡಗಳು, ರಾಜನ್ ನಾಗೇಂದ್ರ ಅವರ ಸಂಗೀತ ನಿರ್ದೇಶನ, ಜಿ ಉದಯ್ ಶಂಕರ್ರವರು ಪಂಪ, ರತ್ನ, ಕುಮಾರವ್ಯಾಸ ಮತ್ತು ಸರ್ವಜ್ಞರಂತಹ ಮಹಾನ್ ಕವಿಗಳನ್ನು ಸ್ಮರಿಸುವ ಮೂಲಕ ಕನ್ನಡ ಇತಿಹಾಸದ ಸೊಗಡನ್ನು ಎತ್ತಿ ಹಿಡಿದಿದ್ದಾರೆ ಈ ಹಾಡಲ್ಲಿ. ಮೂಲ ಗಾಯನ ಡಾಕ್ಟರ್ ರಾಜ್ಕುಮಾರ್ ಅವರು, ಹಾಡಲಿರುವವರು ಸರ್ಪ್ರೈಸ್ ಅಪ್ಪ. ಜೇನಿನ ಹೊಳೆಯೋ ಕನ್ನಡ ಸವಿ ನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಳೆಯೋ ಕನ್ನಡ ಸವಿ ನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿ ನುಡಿಯೋ. ಕುವಿನುಡಿ ಕೋಗಿಲೆ ಹಾಡಿದ ಹಾಗೆ ತಪದ ಸರಿ ಗಾಪವದ ಸರಿದ ಸವಿನುಡಿ ತಣ್ಣನೆ ಗಾಳಿಯ ಹಾಗೆ, ಕವಿನುಡಿ ಕೋಗಿಲೆ ಹಾಡಿದ ಹಾಗೆ ಸವಿನುಡಿ ತಣ್ಣನೆ ಗಾಳಿಯ ಹಾಗೆ, ಒಲವಿನ ಮಾತುಗಳಾಡುತ್ತಲಿರಲು ಮಲ್ಲಿಗೆ ಹೂಗಳು ಅರಳಿದ ಹಾಗೆ, ಮಕ್ಕಳು ನುಡಿದರೆ ಸಕ್ಕರೆಯಂತೆ ಅಕ್ಕರ ನುಡಿಗಳು ಮುತ್ತುಗಳಂತೆ, ನೀತಿಯ ಮಾತುಗಳೆಲ್ಲ ಸುಮಧುರ ಸುಂದರ ನುಡಿಯೋ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿ ನುಡಿಯೋ. ಕುಮಾರವ್ಯಾಸನ ಕಾವ್ಯದ ಚಂದ, ಕವಿಸದಗನ ಪದಗಳಂದ, ಕುಮಾರವ್ಯಾಸನ ಕಾವ್ಯದ ಚಂದ, ಕವಿಸದಗನ ಪದಗಳಂದ, ದಾಸರು
ಕನ್ನಡ ಸವಿನುಡಿಯೋ. ಥ್ಯಾಂಕ್ ಯು. ಕನ್ನಡ ನುಡಿಯ ಹೊಳೆಯನ್ನೇ ಸವಿಗನ್ನಡವಾಗಿ ಹರಿಸಿದ್ರು ಸರ್. ತುಂಬ ಚೆನ್ನಾಗಿತ್ತು. ನಾನು ಸ್ಪೆಷಲ್ ಥ್ಯಾಂಕ್ಸ್ ಹೇಳಬೇಕು ರಮೇಶ್ ಸರ್ ಅವರಿಗೆ. ನಾವು ರಿಕ್ವೆಸ್ಟ್ ಮಾಡಿದ ತಕ್ಷಣ ನಮ್ಮ ಕರೆಗೆ ಹೋಗೊಟ್ಟು ಬಂದರು. ಅವ್ರ ಜೊತೆ ಅವರ ಧರ್ಮ ಪತ್ನಿಯವರು ಅವರನ್ನು ಕಾನ್ಫರೆನ್ಸ್ ರೂಮ್ ತನಕ ಎಳ್ಕೊಂಡು ಬರ್ತಾ ಇದ್ರು. ತುಂಬ ಹೃದಯದ ಧನ್ಯವಾದಗಳು.